ಮಹಾಮಾರಿ ಕೊರೋನಾ ಕುರಿತು ಜಾಗೃತಿ ಮೂಡಿಸಲು ಮನೆಗೆ ತೆರಳಿದಾಗ ಬೆಂಗಳೂರಿನ ಆಶಾ ಕಾರ್ಯಕರ್ತೆ ಕೃಷ್ಣವೇಣಿ ಮೇಲೆ ನಡೆದ ಹಲ್ಲೆ ಖಂಡನೀಯ. ಕೊರೋನಾ ತಡೆಗಟ್ಟಲು ಆಶಾ ಕಾರ್ಯಕರ್ತೆಯರು ಧೈರ್ಯದಿಂದ ಕೆಲಸ ಮಾಡಬೇಕು, ಸರ್ಕಾರ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡಲಿದೆ ಎಂದು ಸಚಿವೆ ಶಶಿಕಲಾ ಜೊಲ್ಲೆ ಹೇಳಿದರು. ಅವರು ಶುಕ್ರವಾರ ನಗರದ ಬಿಜೆಪಿ ಕಚೇರಿಯಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ಕೊರೋನಾ ಕುರಿತು ಮಾಹಿತಿ ಕಲೆ ಹಾಕಲು ಆಶಾ ಕಾರ್ಯಕರ್ತೆಯರು ಮನೆಗೆ ಬರುತ್ತಾರೆ. ಅವರಿಗೆ ಸಂಪೂರ್ಣ ಮಾಹಿತಿ ನೀಡಿದರೆ ಸೋಂಕಿತರ ಕುರಿತು ಮಾಹಿತಿ ಸರ್ಕಾರಕ್ಕೆ ಲಭ್ಯವಾಗುತ್ತದೆ, ಕೊರೋನಾ ಹರಡುವುದನ್ನು ತಡೆಯಲಾಗುತ್ತದೆ. ಅಂತವರು ಮನೆಗೆ ಬಂದಾಗ ಹಲ್ಲೆ ಮತ್ತು ಅಸಭ್ಯವಾಗಿ ವರ್ತನೆ ಮಾಡುವುದನ್ನು ನಿಲ್ಲಿಸಬೇಕು ಎಂದರು. ಆಶಾ ಕಾರ್ಯಕರ್ತೆಯರು ಧೈರ್ಯದಿಂದ ಮನೆ ಮನೆಗೆ ಹೋಗಿ ಜಾಗೃತಿ ಮೂಡಿಸಿ ಸಂಶಯಾಸ್ಪದ ವ್ಯಕ್ತಿ ಕಂಡು ಬಂದರೆ ಸರ್ಕಾರಕ್ಕೆ ಮಾಹಿತಿ ನೀಡಬೇಕು, ನಿಮ್ಮ ಬೆನ್ನ ಹಿಂದೆ ಸರ್ಕಾರ ಇದೆ, ಯಾವುದೇ ಬೆದರಿಕೆಗೆ ಹೆದರಬಾರದು ಎಂದರು. ಪ್ರಧಾನಿ ಮೋದಿ ಅವರು ಹೇಳಿದ ಹಾಗೆ ಇನ್ನೂ 2 ವಾರಗಳ ಕಾಲ ಮನೆಯಲ್ಲಿದ್ದುಕೊಂಡು ಕೊರೋನಾ ಅಳಿಸಿ ಆರೋಗ್ಯವಂತರಾಗಬೇಕು, ದೇಶದ ಸುರಕ್ಷತೆಗೆ ಕಟಿಬದ್ಧರಾಗಬೇಕು, ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನು ನಿಲ್ಲಿಸಬೇಕು ಎಂದರು. ಹೆಣ್ಣು ಮಕ್ಕಳಿಗೆ ತಾವೆಲ್ಲರೂ ಕೂಡ ಒಂದು ಸಪೋರ್ಟ್ ಅನ್ನ ಕೊಡಬೇಕು. ಅದರ ಜೊತೆಗೆ ನಿನ್ನೆ ಬೆಂಗಳೂರಲ್ಲಿ ಏನು ಒಬ್ಬ ಕೃಷ್ಣವೇಣಿ ಅಂತಕ್ಕಂತ ಒಬ್ಬ ಆಶಾ ಕಾರ್ಯಕರ್ತೆ ಮೇಲೆ ಒಂದು ಪುಂಡಾಟಿಕೆಯ ಮಾತುಗಳಾಯ್ತು, ಅವಳಿಗೆ ಒಂದು ಅಂದ್ರೆ ಬೇರೆ ರೀತಿಯಲ್ಲಿ ಅವಳಿಗೆ ಒಂದು ತ್ರಾಸ ಕೊಡುವಂತ ಒಂದು ತೊಂದರೆ ಕೊಡುವಂತ ಘಟನೆಗಳಾಯ್ತು. ಆ ರೀತಿ ಆಗ್ಬಾರ್ದು ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಅವಳು ಒಬ್ಬಳು ಹೆಣ್ಮಗಳಾಗಿ ನಾನು ಉದಾಹರಣೆಗೆ ಹೇಳೋದಾದ್ರೆ ಎಲ್ಲ ಅಧಿಕಾರಿಗಳು ಅಂದ್ರೆ ಒಂದು ಮನೆಯಲ್ಲಿ ಒಬ್ಬ ತಂದೆ ಹೊರಗಡೆ ಇದ್ದಾಗ ಮನೆಯನ್ನ ಸಮರ್ಪಕವಾಗಿ ಒಬ್ಬ ತಾಯಿ ಅದನ್ನ ಸರಿದೂಗಿಸ್ಕೊಂಡು ಹೋಗ್ತಾಳೆ. ಆದ್ರೆ ಇಲ್ಲಿ ಆಶಾ ಕಾರ್ಯಕರ್ತೆ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತೆ ಇರ್ಬೋದು, ಅವಳು ಒಬ್ಬ ತಾಯಿಯಾಗಿ ಮನೆ ಜವಾಬ್ದಾರಿ ಜೊತೆಗೆ ನಮ್ಮ ನಾಡಿನ ಜವಾಬ್ದಾರಿಗೋಸ್ಕರ ಅವ್ರು ಹೊರಗಡೆ ಬಂದು ಓಡಾಡ್ತಿರ್ಬೇಕಾದ್ರೆ ಅದು ಬಹಳಷ್ಟು ಒಂದು ಅವರಿಗೆ ಸಲ್ಯೂಟ್ ಅಂದ್ರೆ ಹ್ಯಾಟ್ಸ್ ಆಫ್ ಹೇಳುವಂಥದ್ದು, ಅವರಿಗೆ ಅಭಿನಂದನೆ ಹೇಳುವಂಥದ್ದು. ಅಂಥದ್ರಲ್ಲಿ ಅಂಥ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಎಲ್ಲ ಜನರು ಕೂಡ ಅವರಿಗೆ ಸಪೋರ್ಟಿವ್ ಆಗಿ ನಿಂದಿರಬೇಕು, ಅವರಿಗೆ ಸಹಾಯ ಸಹಕಾರ ಮಾಡಬೇಕು, ಯಾವುದೇ ರೀತಿಯ ತಪ್ಪು ಕಲ್ಪನೆಯನ್ನು ಮಾಡಿಕೊಳ್ಳದೇನೆ ಈ ಒಂದು ಕರೋನಾ ವೈರಸ್ ಅನ್ನು ತಮ್ಮ ಗಮನದಲ್ಲಿಟ್ಕೊಂಡು ಇದರಿಂದ ದೂರ ಆಗೋದಕ್ಕೆ ನಾವೆಲ್ಲರೂ ಕೂಡಿ ಹೋರಾಟ ಮಾಡಬೇಕು. ಅದಕ್ಕೆ ಎಲ್ಲರೂ ಕೂಡ ಅವರಿಗೆ ಸಹಾಯ ಸಹಕಾರಗಳನ್ನು ಮಾಡಬೇಕು ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳಷ್ಟು ಒಳ್ಳೆ ರೀತಿಯಿಂದ ಈ ಕರೋನಾ ವೈರಸ್ಗೋಸ್ಕರ ಹೋರಾಟದಲ್ಲಿ ಅವರು ಬಹಳಷ್ಟು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡು ಈಗಾಗಲೇ BPL ಕಾರ್ಡ್ನವರಿಗೆ ರೇಷನ್ ಕೊಡುವಂಥದ್ದು ಇರ್ಬೋದು, ಇವತ್ತಿನಿಂದ ನಮ್ಮ KMF ಏನು ಬಡ ಕುಟುಂಬಗಳಿದ್ದಾವೆ ಅವರಿಗೆ ಹಾಲಿನ ಪೌಡರ್ ವಿತರಣೆ ಮಾಡುವಂಥದ್ದು, ಬರ್ತಕ್ಕಂಥ ದಿನಮಾನಗಳಲ್ಲಿ ಏನು ಪೆನ್ಷನ್ ಧಾರಕರಿದ್ದಾರೆ ಮತ್ತು ಕಟ್ಟಡ ಕಾರ್ಮಿಕರಿದ್ದಾರೆ ಅವರಿಗೂ ಕೂಡ ಅವರ ಅಕೌಂಟಿಗೆ ಜಮಾ ಮಾಡುವಂಥದ್ದು ಇದು ಕೂಡ ಇವತ್ತಿನಿಂದ ಪ್ರಾರಂಭ ಹೊಂದಿದೆ. ಎಲ್ಲೂ ಕೂಡ ಯಾವುದೇ ಜನರಿಗೂ ಕೂಡ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಒಳ್ಳೆ ರೀತಿಯಿಂದ ಕೆಲಸಗಳ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಇದರ ಜೊತೆಗೆ ನನ್ನ ಅಂಗನವಾಡಿಯ ಕಾರ್ಯಕರ್ತೆಯರು ಕೂಡ ಈಗ ಅಂಗನವಾಡಿ ಕ್ಲೋಸ್ ಇರೋದ್ರಿಂದ ಆ ಮಕ್ಕಳಿಗೆ ಏನು ರೇಷನ್ ಹತ್ತದೆ ಅದನ್ನು ಮನೆ ಮನೆಗೆ ಹೋಗಿ ತಲುಪಿಸುವಂತಹ ಒಂದು ಪ್ರಾಮಾಣಿಕ ಕಾರ್ಯವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಮನೆಗಳಿಗೆ ಹೋಗಿ ಅಲ್ಲಿ ಬೇಕಾದಂಥ ರೇಷನ್ ಅನ್ನು ಮುಟ್ಟಿಸಿ ಗರ್ಭಿಣಿ ತಾಯಂದಿರಿದ್ರೆ ಅವ್ರಿಗೂ ಕೂಡ ರೇಷನ್ ಅನ್ನು ಮುಟ್ಟಿಸಿ ನಮ್ಮ ಅಂಗನವಾಡಿಯಿಂದ ಯಾವ್ಯಾವ ಸವಲತ್ತುಗಳಿತ್ತೋ ಅದನ್ನೆಲ್ಲನೂ ಕೂಡ ಅವರು ಮನೆ ಮನೆಗೆ ಹೋಗಿ ಕೊಡುವಂಥ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಅಂಗನವಾಡಿಗೆ ರೇಷನ್ ಸಪ್ಲೈ ಆಗಬೇಕು ಅಂತಂದರೆ MSPTCಗಳು ಬಹಳ ಮುಖ್ಯವಾದಂಥದ್ದು. ಈ ಎಲ್ಲ MSPTCಗಳು ಕೂಡ ಇಂಥ ಒಂದು ವ್ಯವಸ್ಥೆಯಲ್ಲೂ ಕೂಡ ಅವರು ಗೋಡೌನ್ಗೆ ಬಂದು ಆ ದವಸ ಧಾನ್ಯಗಳನ್ನು ಕ್ಲೀನ್ ಮಾಡಿ ಅಂಗನವಾಡಿಗೆ ತಲುಪಿಸುವಂಥ ಕಾರ್ಯವನ್ನು ಆ ಎಲ್ಲ ತಾಯಂದರು ಕೂಡ ಮಹಿಳೆಯರು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಈ ಕರೋನಾ ವೈರಸ್ಸನ್ನು ಹೊಡೆದೋಡಿಸ್ಬೇಕಾದ್ರೆ ಒಬ್ಬರಿಂದ ಮಾತ್ರ ಆಗುವಂಥದ್ದಲ್ಲ, ಇದರಲ್ಲಿ ಟೀಮ್ ವರ್ಕ್ ಆಗಿ ಒಬ್ರಿಗೊಬ್ರು ಕೈ ಜೋಡಿಸಿ ನಾವು ಇದನ್ನು ಹೋರಾಟ ಮಾಡಿದಾಗ ಮಾತ್ರ ಇದನ್ನು ಆದಷ್ಟು ಬೇಗ ನಮ್ಮ ದೇಶದಿಂದ ಹೊರಗೊಡಿಸೋದಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇದನ್ನು ಈ ಕಾರ್ಯವನ್ನು ಎಲ್ಲರೂ ಕೂಡ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ನಾನು ದಯವಿಟ್ಟು ಕೇಳ್ಕೊಳ್ಳೋದು ಆಶಾ ಕಾರ್ಯಕರ್ತೆಯರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ತಮ್ಮ ಮನೆಗಳಿಗೆ ಬಂದಾಗ ಅವರಿಗೆ ಸಹಕಾರ ಮಾಡಿರಿ. ಮತ್ತು ಯಾವುದೇ ರೀತಿಯ ನೀವು ಮುಚ್ಚಿಟ್ಕೊಳ್ಳೋದೇನೆ, ಯಾವುದೇ ರೀತಿ ಒಂದು ಸ್ವಲ್ಪ ಕೆಮ್ಮು ನೆಗಡಿ ಏನೇ ಇದ್ರೂ ಕೂಡ ನಮ್ಮ ಆರೋಗ್ಯ ಇಲಾಖೆಗೆ ಸ್ಪಂದಿಸಿ ಅಲ್ಲಿ ನೀವು ಚಿಕಿತ್ಸೆಯನ್ನು ತಗೋಬೇಕು ಅಂತೇಳಿ ವಿನಂತಿ ಮಾಡ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. ಈ ಸಂದರ್ಭದಲ್ಲಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಧುರೀಣ ಸಂಜು ಅರ್ಗೆ ಉಪಸ್ಥಿತರಿದ್ದರು.